ಐಎಎಸ್ ಪರೀಕ್ಷೆ ಕಬ್ಬಿಣದ ಕಡಲೆಯಲ್ಲ. ಈ ಪರೀಕ್ಷೆಯಲ್ಲಿ ಲಂಚ ಶಿಫಾರಸಿಗೆ ಅವಕಾಶ ಇಲ್ಲ ಎಂದು ಐಎಎಸ್ ರ್ಯಾಂಕ್ ಪಡೆದ ಟಿಎಸ್ ದಿವಾಕರ್ ಹೇಳಿದರು. ಐಎಎಸ್ ಪರೀಕ್ಷೆ ಕಬ್ಬಿಣದ ಕಡಲೆಯಲ್ಲ, ಪ್ರತಿಭೆ ನಿರಂತರ ಅಭ್ಯಾಸ ಮಾಡಿದರೆ ಪರೀಕ್ಷೆಯಲ್ಲಿ ಆಯ್ಕೆಯಾಗಬಹುದು ಎಂದು ಈ ಸಾಲಿನಲ್ಲಿ ಐಎಎಸ್ನಲ್ಲಿ 600ನೇ ರ್ಯಾಂಕ್ ಪಡೆದ ತಿಪಟೂರಿನ ಟಿಎಸ್ ದಿವಾಕರ್ ಹೇಳಿದರು. ತಿಪಟೂರಿನ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಕದಳಿ ಮಹಿಳಾ ಸಮಾಜ ದಿವಾಕರ್ ಅವರನ್ನು ಸನ್ಮಾನಿಸಿ ಸಾಧನೆ ಶ್ಲಾಘಿಸಿದರು. ಈ ವೇಳೆ ಮಾತನಾಡಿದ ದಿವಾಕರ್, ಲಂಚ ಶಿಫಾರಸಿನಿಂದ ಐಎಎಸ್ ಪರೀಕ್ಷೆಯಲ್ಲಿ ಆಯ್ಕೆಯಾಗಲು ಅವಕಾಶವಿಲ್ಲ. ಪ್ರತಿಭೆ ದಕ್ಷತೆಯೇ ಈ ಪರೀಕ್ಷೆಗೆ ಮಾನದಂಡ. ಬಡವರು ಶ್ರೀಮಂತರೆನ್ನದೆ ಪ್ರತಿಭಾವಂತರು ಐಎಎಸ್ ಪರೀಕ್ಷೆಯಲ್ಲಿ ಆಯ್ಕೆಯಾಗಬಹುದು ಎಂದು ದಿವಾಕರ್ ಹೇಳಿದರು. ಈ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 98.6 ಅಂಕ ಪಡೆದ ಶ್ರೇಯ ಹಾಗೂ ಶ್ರೇಷ್ಠ ಅವರನ್ನು ಈ ವೇಳೆ ಸನ್ಮಾನಿಸಲಾಯಿತು. ಕದಳಿ ಮಹಿಳಾ ಸಮಾಜದ ಅಧ್ಯಕ್ಷೆ ಪ್ರಭಾ ವಿಶ್ವನಾಥ್, ಪದಾಧಿಕಾರಿಗಳಾದ ಆಶಾ ಮಂಜುನಾಥ್, ರೇವತಿ, ಸುಮಾ, ರೇಖಾ ಭಾಗವಹಿಸಿದ್ದರು.